ದೆಹಲಿ ಮುಖ್ಯಮಂತ್ರಿಗೆ ಮತ್ತೆ ಜೈಲೇ ಗತಿ. ಜಾಮೀನು ನಿರೀಕ್ಷೆಯಲ್ಲಿದ್ದ ಕೇಜ್ರಿವಾಲ್ಗೆ ಶಾಕ್ ಕೊಟ್ಟ ಹೈಕೋರ್ಟ್. ಮತ್ತೆ ಭಾರಿ ಹಿನ್ನಡೆ ಅನುಭವಿಸಿದ ಅರವಿಂದ್ ಕೇಜ್ರಿವಾಲ್. ದೆಹಲಿಯ ಹೊಸ ಅಬಕಾರಿ ನೀತಿ ಪ್ರಕರಣದಲ್ಲಿ ಸಿಲುಕಿರುವಂತಹ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ರವರಿಗೆ ಈ ವರ್ಷ ಅದ್ಯಾಕೋ ಒಂದು ರೀತಿ ಗ್ರಹಣದ ರೀತಿ ವಕ್ಕರಿಸಿದೆ ಅಂತ ಹೇಳಬಹುದು. ಇಡಿಯವರು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋದಾಗಿನಿಂದಲೂ ಕೂಡ ಪ್ರತಿ ಬಾರಿಯೂ ಜಾಮೀನಿಗೆ ಅರ್ಜಿ ಸಲ್ಲಿಸಿದಾಗಲೂ ಒಂದಲ್ಲ ಒಂದು ರೀತಿ ಅಡೆತಡೆಗಳು ಉಂಟಾಗ್ತಾನೆ ಇದೆ. ಅಲ್ಲದೆ ಅವರು ಹೊರಗಡೆ ಬರುವಂತಹ ದಿನಗಳು ಮತ್ತಷ್ಟು ದೂರವಾಗ್ತಾ ಇದೆ. ಮಧ್ಯದಲ್ಲಿ ಒಂದು ತಿಂಗಳ ಮಟ್ಟಿಗೆ ಅದೇನೋ ಚುನಾವಣೆ ಪ್ರಚಾರ, ನನ್ನ ಮುಖ್ಯಮಂತ್ರಿ ನನ್ನ ಪಕ್ಷಕ್ಕೆ ಬೇಕು ಅವಶ್ಯಕತೆ ಇದೆ ಅಂತೆಲ್ಲ ಹೇಳಿ ಆಚೆ ಬಂದರು. ಒಂದು ತಿಂಗಳು ಓಡಾಡಿ ಅಬ್ಬರದ ಪ್ರಚಾರವೂ ಸಹ ನಡೆಸಿದರು. ಆದರೆ ಇದೀಗ ಮತ್ತೆ ಜಾಮೀನು ಪಡಿಬೇಕು ಅನ್ನೋದಾದರೆ ಅವರಿಗೆ ಅದು ಕನಸಿನ ಹಾಗೆ ಕಾಣ್ತಾ ಇದೆ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮತ್ತೆ ಭಾರಿ ಹಿನ್ನಡೆಯಾಗಿದೆ. ಜಾಮೀನು ಪಡೆದು ಜೈಲಿನಿಂದ ಹೊರಗೆ ಬರುವ ನಿರೀಕ್ಷೆಯಲ್ಲಿದ್ದ ದೆಹಲಿ ಮುಖ್ಯಮಂತ್ರಿ ಮಂಗಳವಾರ ಮತ್ತೊಮ್ಮೆ ಆಘಾತವನ್ನು ಅನುಭವಿಸಿದ್ದಾರೆ. ಕೇಜ್ರಿವಾಲ್ ಅವರಿಗೆ ಕೆಳ ನ್ಯಾಯಾಲಯದಿಂದ ನೀಡಲಾಗಿದ್ದ ಜಾಮೀನಿಗೆ ದೆಹಲಿ ಹೈಕೋರ್ಟ್ ತಡೆಯಾಜ್ಞೆ ಮುಂದುವರೆಸಿದ್ದು, ಈ ಮೂಲಕ ಮತ್ತೆ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿಯೇ ಕಾಲ ಕಳೆಯುವಂತೆ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇತ್ತೀಚೆಗಷ್ಟೇ ಕೆಳ ನ್ಯಾಯಾಲಯ ಕೇಜ್ರಿವಾಲ್ಗೆ ಜಾಮೀನು ನೀಡಿತ್ತು. ಇದನ್ನು ಪ್ರಶ್ನಿಸಿ ಜಾರಿ ನಿರ್ದೇಶನಾಲಯ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿತ್ತು. ಇದೀಗ ಹೈಕೋರ್ಟ್ ಇಡಿ ಮನವಿಗೆ ಅಸ್ತು ಎಂದಿದೆ. ಅರವಿಂದ್ ಕೇಜ್ರಿವಾಲ್ ಅವರನ್ನು ಮಾರ್ಚ್ 21ರಂದು ದೆಹಲಿ ಮದ್ಯನೀತಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಇಡಿ ಬಂಧಿಸಿತ್ತು. ಇತ್ತೀಚೆಗೆ ಕೇಜ್ರಿವಾಲ್ ಅವರ ಲೋಕಸಭೆ ಚುನಾವಣೆ ಪ್ರಚಾರಕ್ಕಾಗಿ ಸುಪ್ರೀಂ ಕೋರ್ಟ್ನಿಂದ ಜೂನ್ 7ರವರೆಗೆ ಮಧ್ಯಂತರ ಜಾಮೀನು ಪಡೆದಿದ್ದರು. ಇದಾದ ಬಳಿಕ ಮತ್ತೆ ಅಂದರೆ ಜೂನ್ 2ನೇ ತಾರೀಕಿನಂದು ಶರಣಾಗಿದ್ದರು. ಈಗ ಸುಪ್ರೀಂ ಕೋರ್ಟ್ ಜಾಮೀನಿಗಾಗಿ ಕೆಳ ನ್ಯಾಯಾಲಯಕ್ಕೆ ಹೋಗುವಂತೆ ಸಲಹೆ ನೀಡಿತ್ತು. ಇದಕ್ಕೂ ಕೂಡ ಇಡಿ ಇದೀಗ ಕಲ್ಲು ಹಾಕಿದೆ. ನೋಡಿದ್ರಲ್ವಾ, ಜೈಲಿನಿಂದ ಹೊರಬಂದು ಮತ್ತೆ ತಮ್ಮ ರಾಜಕೀಯ ಜೀವನದಲ್ಲಿ ಆಕ್ಟಿವ್ ಆಗಬೇಕು ಅಂತ ಅಂದ್ಕೊಂಡಿದ್ದ ಅರವಿಂದ್ ಕೇಜ್ರಿವಾಲ್ ರವರ ಕನಸು ಕನಸಾಗಿಯೇ ಉಳಿದುಕೊಂಡಿದೆ. ಕೆಳ ನ್ಯಾಯಾಲಯ ಅಸ್ತು ಅಂದರೂ ಕೂಡ ಇಡಿ ಅದಕ್ಕೆ ಕಲ್ಲು ಹಾಕಿ ಹೈಕೋರ್ಟ್ನಿಂದ ಮತ್ತೆ ತಡೆಯಾಜ್ಞೆಯನ್ನ ತಂದಿದೆ. ಈಗ ಅರವಿಂದ್ ಕೇಜ್ರಿವಾಲ್ ರವರು ಅದೆಷ್ಟು ದಿನಗಳ ಕಾಲ ಸೆರೆವಾಸ ಅನುಭವಿಸ್ತಾರೆ, ಅಥವಾ ಇಡಿ ಕೈಗೆ ಅವರ ವಿರುದ್ಧ ಸಾಕ್ಷ್ಯಗಳು ಸಿಕ್ಕಿದಾವ, ಇದೆಲ್ಲದಕ್ಕೂ ಕಾಲವೇ ಉತ್ತರ ಕೊಡಬೇಕು.